ಲೋಕದಲ್ಲಿ ಕಾಲ ಕಳೆದಿದ್ದಾಯಿತು. ಆಹಾ, ಇನ್ನು ಅಲ್ಲಿ ಕಾಣುತ್ತಿರುವ ಮಾನಸ ಸರೋವರ ಮಾರ್ಗವಾಗಿ ನಮ್ಮ ಕೈಲಾಸಕ್ಕೆ ಹೋಗೋಣ ನಡೆ. ಹಾಗೆ ಆಗಲಿ ಸ್ವಾಮಿ. ಓಂಕಾರ ಓಂಕಾರ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜಯಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಓಂಕಾರದಲ್ಲಿ ಬೆರೆತು ನೀ ನನಗೆ ಪ್ರಿಯಳಾದೆ, ಜಯಕಾರದಲ್ಲಿ ಕಲೆತು ನೀ ನನ್ನಲ್ಲಿ ಒಂದಾದೆ. ಆನಂದದಲ್ಲಿ ನಾಡುವ ಈ ಹಿರಿಯ ಮಗಲಿನಲ್ಲಿ ಒಂದಾಗುವ ಈ ಸೃಷ್ಟಿಯ ಒಡಲಿನಲ್ಲಿ. ನನ್ನ ಮಾನಸ ಮಂದಿರದಲ್ಲಿ ಶಿವನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಪ್ರಿಯ ನೀನೇ ಕಾಣುವೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲಿರಲಿ, ಅನುರಾಗದಿ ಮಂದಾಗುವ ಈ ಸೃಷ್ಟಿಯ ಕಡಲೊಳಗೆ. ಕಾಮನನ್ನ ಗೆಲ್ಲರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನ ಬಿಟ್ಟರು ನಾನು ನಿನ್ನ ಬಿಡಲಾಗಲಿಲ್ಲ. ಕಾಮನನ್ನ ಗೆಲ್ಲರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನ ಬಿಟ್ಟರು ನಾನು ನಿನ್ನ ಬಿಡಲಾಗಲಿಲ್ಲ. ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನನ್ನು ಅರಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನನ್ನು ಬಯಸಿ. ದಕ್ಷಿಣೆ ಅರ್ಧನಾರೀಶ್ವರನಾದೆ ಈಶ್ವರಿಯೇ ನಿನ್ನನ್ನು ಹರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನನ್ನು ಹರಿಸಿ. ಶ್ರಾವಣಿಯೇ ಆಚಾರಿಣಿಯೇ ರಾಗಿಣಿಯೇ ಶಿವರಂಗಿಣಿಯೇ. ಶ್ರಾವಣಿಯೇ ಸಹಚಾರಿಣಿಯೇ ರಾಗಿಣಿಯೇ ಶಿವರಂಗಿಣಿಯೇ. ಇನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ಇನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ನೀನೇ ತುಂಬಿರುವೆ, ನಾನೆಲ್ಲಿ ನೋಡಿದರಲ್ಲಿ ಪ್ರಿಯ ನೀನೇ ಕಾಣುವೆ. ಆನಂದದಿ ನಲಿದಾಡುವ ಈ ಗಿರಿಯ ಮಡಿಲಿರಲಿ, ಅನುರಾಗದಿ ಮಂದಾಡುವ ಈ ಸೃಷ್ಟಿಯ ಕಡಲಿರಲಿ. ಎಲ್ಲಿ ನೀನು ನೆಲಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ,
ಎಲ್ಲಿ ನನ್ನ ದೇವಿಯೋ ಅಲ್ಲಿ ನನ್ನ ವಾಸ. ನಿನ್ನ ಪ್ರೇಮ ಕರೆಯನ್ನು ಕೇಳಿ ತಾವಿಸಿ ನಾನು ಬಂದೆ. ಎಲ್ಲ ನಿರಾಹಾರವ ತೊರೆದು ಈ ಸ್ವರೂಪಿಯಾಗಿ ನಿಂದೆ. ದೇವಿ ನಿನ್ನ ಪ್ರೇಮ ಕರೆಯನ್ನು ಕೇಳಿ ತಾವಿಸಿ ನಾನು ಬಂದೆ. ಎಲ್ಲ ನಿರಾಹಾರವ ತೊರೆದು ಈ ಸ್ವರೂಪಿಯಾಗಿ ನಿಂತೆ. ಶ್ರಾವಣಿಯೇ ರಾಕಾರಿಣಿಯೇ ರಾಗಿಣಿಯೇ ಶಿವರಂಗಿಣಿಯೇ. ರಾಮನಿಯೇ ಸಹಚಾರಿಣಿಯೇ ರಾಗಿಣಿಯೇ ಶಿವರಂಗಿಣಿಯೇ. ಇನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ಇನಿಯೇ ಮನದಿನಿಯೇ ಶಿವಶಂಕರನ ಸಖಿಯೇ. ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ. ಆನಂದ ನೀರಲಿದಾಡುವ ಈ ಗಿರಿಯ ಮಡಿಲಿನಲ್ಲಿ ಅನುರಾಗದಿ ನಲಿದಾಡುವ ಈ ಸೃಷ್ಟಿಯ ಒಡಲಿನಲ್ಲಿ. ಲಾಲಾ ನದಿ ನಲಿದಾಡುವ ಈ ಗಿರಿಯ ಮಡಲಿನಲ್ಲಿ ಬದಲಾಗದೆ ಒಂದಾಗುವ ಈ ಸೃಷ್ಟಿಯ ಒಡಲಿನಲ್ಲಿ. ಆಭರಣ ಶೃಂಗಾರ ಶ್ರೀಹರ ಶಂಭೋ ಮಹಾದೇವ ಶಂಭೋ ಶಂಕರ ಜಯ ಗೌರಿ ಶಂಕರ ನಮೋ ಜಯ ಗೌರಿ ಶಂಕರ ನಮೋ ನಮೋ. ಕೈಲಾಸವಾಸ ಜಗದೀಶ ನಮೋ ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರ ನಮೋ ನಮೋ. ಕೈಲಾಸನಾಥವಾಸ ಶಿವ ಬ್ರಹ್ಮಾಂಡ ಗದಿಪ. ಬ್ರಹ್ಮಾಂಡಕ್ಕೆ ಗದಿಪ ಓಂಕಾಲನೇ ಗದಿತ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ ಶಿವ ಬ್ರಹ್ಮಾಂಡ ಗದಿಪ. ಶಿವ ಬ್ರಹ್ಮಾಂಡ ಗದಿಪ ಮರನಾಡು ಬರದಾದ ಶುಭ ಶೋಭಿತ. ಕರುಣಾಳು ವರದಾತ ಶುಭ ಶೋಭಿತ. ಜಯ ಗೌರಿ ಶಂಕರ ನಮೋ ನಮೋ. ಕೈಲಾಸವಾಸ ಜಗದೀಶನ ಜಗದಾದಿ ಶೈವನಿನ ನಮೋ ನಮೋ. ಜಯ ಗೌರಿ ಶಂಕರ ನಮೋ ನಮೋ. ಶಶಿಧರ ಶುಭಕರ ಶರಣರ ಪಡೆಯೋ ಗಜಚರ್ಮ ಬರ ಭೋಜ ಕಪಾಲಿಪ ಜಗದೊಡೆಯ ಶಿವ ಶಂಭೋ ಶಂಕರ. ಶಶಿಧರ ಶುಭಕರ ಶರಣರ ಪಡೆಯೋ ಗಜಚರ್ಮ ಬರ
ಓ ಜಗಪಾಲಿಪ ಜಗದಡೆಯ ಶಿವ ಶಂಕರ ಸುರಮನೆ ಪೂಜಿತ ಪರಮ ಕೃಪು ಹೇ ಜಗದೀಶ್ವರ ಸುರಮನೆ ಪೂಜಿತ ಪರಮ ಕೃಪಾಕರ ಹೇ ಜಗದೀಶ್ವರ ಹೇ ಜಗದೀಶ್ವರ ಶಂಕರ ಶುಭ ಶಂಕರ ಅಭಯಂಕರ ಅಂಕರ ಜಯ ಗೌರಿ ಶಂಕರನೆ ಕೈಲಾಸವಾಸ ಜಗದೀಶನ ಜಗದಾದಿ ದೈವ ಶಿವನ ಜಯ ಗೌರಿ ಶಂಭೋ ಶಂಕರ ಶಂಭೋ ಶಂಕರ. ದಕ್ಷ ಸುಧೀರನ್ನು ವಿವಾಹವಾದ ಸುರಗಂಧವರು ತಮ್ಮ ತಮ್ಮ ಪತ್ನಿಯರೊಡನೆ ತಮ್ಮ ಲೋಕಗಳನ್ನು ಸೇರುತ್ತಿರುವರು. ಅದರಲ್ಲಿ ಚಂದ್ರಮನು ತನ್ನ ಎಲ್ಲ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅವರಲ್ಲಿ ಅತಿ ಸುಂದರಿಯಾದ ಆ ರೋಹಿಣನೆ ಅತಿ ಪ್ರೇಮವನ್ನು ಬೆರೆಸಿ ಶಿವಮೇರು ದರ್ಶನಾರ್ಥವಾಗಿ ಶಿವಮೇರು ಪರ್ವತಕ್ಕೆ ಹೋಗುತ್ತಿರುವನು. ಮಹಾದೇವ ಮಹಾದೇವ ದಕ್ಷ ಲೋಕದಲ್ಲಿ ದಕ್ಷ ಬ್ರಹ್ಮನು ತನ್ನ ಸುತೆಯರಿಗೆ ಸಮಾನ ಧರ್ಮವನ್ನು ಪಾಲಿಸಬೇಕೆಂದಿದ್ದ ದಕ್ಷ ಬ್ರಹ್ಮನು ಇದರಿಂದ ಕುಪಿತನಾದರೂ ಆಗಬಹುದು. ಇರಲಿ, ಮುಂದೆ ಚಂದ್ರಮನಿಗಾಗುವ ಪರಿಭವವನ್ನು ನೋಡಿ ಮುಂದಿನ ಕಾರ್ಯದಲ್ಲಿ ವರ್ತಿಸೋನು. ಮಹಾದೇವ ಮಹಾದೇವ. ಶಂಭೋ ಶಂಕರ ಶಿವನೇ ಶಂಕರ ನಾಟ್ಯ ಕಲಾ ಚತುರನೇ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವಂಗೋ ಜಗವಗಳಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಶಂಭೋ ಶಂಕರ. ಲಲಿತ ಕಲಾಮಯ ಕೈಲಾಸವಾಸ ಲಲಿತ ಕಲಾಮಯ ಕೈಲಾಸವಾಸ ನಾಟ್ಯದೊಳ್ಳಿ ಪ್ರಥಮ ವಿರೂಪಾಸ ನಾಟ್ಯದೊಳ್ಳಿ ಪ್ರಥಮ ಶ್ರೀ ನಾಟ್ಯ ಕಲಾ ಚತುರನೇ ಶಿವನೇ ತಾಂಡವನೋತ್ಯ ಜಗವಗಳಣಿಸುವ ನಾಟ್ಯ ಕಲಾ ಚತುರನೇ ಶಿವನೇ ಪ್ರಣವ ಸ್ವರೂಪದ ಓಂಕಾರನಾದ ಪ್ರಣವ ಸ್ವರೂಪದ ಓಂಕಾರನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ಸಪ್ತ ಸ್ವರಗಳಿಂದ ಕೂಡಿದ ನಾದ ನಾಗರಾಜ ಪ್ರಿಯ ಮೋಡಿಯ ನಾದ ಶಂಕರ ಶಿವನೇ ನಾಗರಾಜ ಪ್ರಿಯ ಓಡಿದವಾದ ಬೇಡಿದವರ ಕೊಡುವ ದಯಾಳುವಾದ
ಕೊಡುವ ದಯಾಳು ನಾಟ್ಯ ಕಲಾ ಚತುರತೆ ಶಿವನೇ ದಾನವನೋಪ್ಯವಾದಲಿಸುವ ನಾಟ್ಯ ಕಲಾ ಚತುರತೆ ಶಿವನೇ ಶಿವನೇ ಚಂದ್ರಮ್ಮ ಕಣ್ಗಳಲ್ಲಿ ಆಸೆಯನ್ನು ತೋರಿ ತುಂಟ ತುಟಿಯಲ್ಲಿ ಚೆಲುವ ನಗೆಯನು ಬೀರಿ ನಗೆ ಮಲ್ಲಿಗೆಯ ಚೆಲ್ಲಿ ನನ್ನ ಮನವ ಕದ್ದೆಯಲ್ಲೇ ಬಾರೆವೋ ಚೆಲುವೆ ನಿನ್ನ ಮಧು ಸವಿಗೆ ಕಾದಿರುವೆ ಬಾರೆವೋ ನಿನ್ನ ಮಧು ಸವಿಗೆ ಕಾದಿರುವೆ ಬಾರೆವೋ ಚೆಲುವೆ ನಿನ್ನ ಮಧು ಸವಿಗೆ ಕಾದಿರುವೆ ಈ ವನದಲ್ಲಿ ಆಗಿರಿ ಕೋಗಿಲೆ ಈ ವನದಲ್ಲಿ ಆಗಿಳಿ ಕೋಗಿಲೆ ನಮ್ಮಂತೆ ಮೈ ಮರೆತು ಒಂದಾಗಿದೆ ನಮ್ಮಂತೆ ಮೈ ಮರೆತು ಒಂದಾಗಿವೆ ಬಾರೆವೋ ಚೆಲುವೆ ನಿನ್ನ ಮಧು ಸವಿಗೆ ಕಾದಿರುವೆ ಈ ಸಂದೇಹವು ಸಲ್ಲದು ಜಾನೆ ಈ ಸಂದೇಹವು ಸಲ್ಲದು ಜಾನೆ ದುಂಡಿಯ ಪ್ರಾಣವು ಸುಮವಲ್ಲವೇ ಈ
ಶ್ರುತಿ ಜೊತೆಯಾಗಿ ಹೊರಬಿಡುವಂತೆ ನಿನ್ನನೆ ನಾನು ಒಂದಾಗು ಬಾರೆ. ರೋಹಿಣಾ, ಶ್ರುತಿ ಜೊತೆಯಾಗಿ ಹೊರಬಿಡುವಂತೆ ನಿನ್ನನೆ ನಾನು ಒಂದಾಗು ಬಾರೆ. ಬಾರೆ ನಿನ್ನ ಮನಸ್ಸಿಗೆ ಕಾದಿರುವೆ. ಆಗಿಲಿ ಕೋಗಿಲೆ ಈ ವನದಲ್ಲಿ ಆಗಿಲಿ ಕೋಗಿಲೆ ನಮ್ಮಂತೆ ಮೈ ಮೆರೆದು ಒಂದಾಗಿದೆ. ನಮ್ಮಂತೆ ಮೈ ಮರೆತು ಒಂದಾಗಿದೆ. ನಿನ್ನ ಮಗುಸವಿಗೆ ಕಾದಿರುವೆ. ನಿನ್ನ ಮಗುಸವಿಗೆ ಕಾದಿರುವೆ. ಸುಂದರ ಚಂದ್ರಲೋಕಕ್ಕೆ ಹೋಗಬೇಕಾದ ನಾವು ಇಲ್ಲಿಗೆ ಬರಲು ಕಾರಣವಾದರೂ ಏನು? ಸುಂದರವತಿ, ಇದಲ್ಲವೇ ಆ ಪರಮೇಶ್ವರನ ಶಿವನೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4 ದಿನಗಳಲ್ಲಿ ಬಂದು ದರ್ಶನವನ್ನು ಮಾಡಬೇಕು. ಆಹಾ, ಇದೇ ಅಲ್ಲ ನನ್ನ ಸಹೋದರಿಯಾದ ಸತಿ ಮನೋವಲ್ಲವನ ಕೈಲಾಸ ಮಂದಿರವು. ಕೈಲಾಸಪತಿಯಾದ ಶಂಕರನ್ನು ಕೈಡಿದ ನಿನ್ನ ಸಹೋದರಿಯಲ್ಲವೇ ಧನ್ಯಳು. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲೇ ಗಂಧರ್ವರಾದ ನಿಮ್ಮನ್ನು ಪಡೆದ ನಾನಲ್ಲವೇ ಭಾಗ್ಯಶಾಲಿ. ಆದಿರಲಿ, ನನ್ನ ಇನ್ನುಳಿದ ಸಹೋದರಿಯರನ್ನು ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಳಗೊಳ್ಳ ಕಮಲ ದೇವಿ ಇವುದೇನಲ್ಲವೇ ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ. ಆಹಾ, ಜ್ಞಾಪಕದಲ್ಲಿದೆ. ಪಿತನಾಲಯದಲ್ಲಿ ನನ್ನ ತಂದೆಯ ಮಾತನ್ನು ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು, ನೀನು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆ ವರ್ತಿಸಬೇಕು. ಬಾರೋಹಿಣ, ಈ ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿ ಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ ಸ್ವಾಮಿ. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನೆಲೆಯೊಳಗೆ ಅರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನೆಲೆಯೊಳಗೆ ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ.
ಜಗವನು ಮಗುವನು ಮಾಡಿದ ಮಧು ಮಾಲಿನಿ ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ಜನ್ಮದ ಜೋಡಿಯು ನೀನಾದ ಮೇಲೆ ಶುಭವೇ ನಮಗೆಂದು ನಿನ್ನ ಪ್ರೀತಿಯ ಈ ಮಡಿಲಲ್ಲಿ ನಲಿವೆನು ನಾನೆಂದು. ಜನ್ಮದ ಜೋಡಿಯು ನೀನಾದ ಮೇಲೆ ಶುಭವೇ ನಮಗೆಂದು ನಿನ್ನ ಪ್ರೀತಿಯ ಈ ಮಡಿಲಲ್ಲಿ ನಲಿವೆನು ನಾನೆಂದು. ಅನುರಾಗವ ಅನುಬಂಧವೋ ಅನುರಾಗವ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಯು ತಂದ ಮಧುರ ಮೈತ್ರಿಯು. ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾಮೈತ್ರಿಯು. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ ಹರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನೆಲೆಯೊಳಗೆ. ಹರಳಿದೆ ಆಸೆ ಮನದೊಳಗೆ ಬಳಲಿದೆ ವಿರಹದ ನೆಲೆಯೊಳಗೆ. ಈ ಚಂದ್ರರಾಣಿ ಪ್ರೇಮಾನುರಾಗಿಣಿ. ರೋಮಾಂಚನ ಈ ಸವಿಯ ಮೋದ. ಚಂದ್ರಮ್ಮ, ರೋಮಾಂಚನಾದ ಈ ಸವಿಯ ಮೋದ ನನ್ನ ಮನದ ಸೀರೆ ನನ್ನ ಕನಸೆಲ್ಲ ಸಾಯಿತೀರ. ನನ್ನ ಮನಸ್ಸೆಲ್ಲ ಹಗುರಾಯಿತೀರ ನನ್ನ ಕನಸೆಲ್ಲ ಸಾಯಿತೀರ. ರೋಮಾಂಚನಾದ ಈ ಸವಿಯ ಮೋದ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಮಧುರದ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಮಧುರದ ಗೀತೆ. ಚಂದ್ರಮ್ಮ, ವೀಣ, ಪ್ರೀತಮ, ಪ್ರಿಯತಮೆ, ಪ್ರಾಣೇಶ್ವರ, ಪ್ರಾಣವಲ್ಲವೇ ನನ್ನ ಮನದಾಸೆ ನನ್ನ ಕನಸೆಲ್ಲ ನನ್ನ ಸಾಯಿತೀರ. ನನ್ನ ಮನದಾಸೆ ನನ್ನ ಕನಸೆಲ್ಲ ನನ್ನ ಸಾಯಿತೀರ. ರೋಮಾಂಚನಾದ ಈ
ದೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗೂರ್ಸಿಡನೆ ಹೇಗೆ ಸರಸ ಬರುತ್ತಿರುವವು. ಅದರ ಗಿಡ ಮುಂದೆ ನೋಡು, ಸಿಂಹಗಳು ಮದ್ದಾನೆಗಳು ಹೇಗೆ ನಲಿದಾಡುತ್ತಿರುವವು. ಹೌದು, ಅಲ್ಲಿ ನೋಡು, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು, ನೆಲದ ಮೇಲೆ ಓಡಾಡುತ್ತಿರುವ ವಿವಿಧ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣುಗಳಿಗೆ ವಿಚಿತ್ರವಾಗಿ ಕಾಣುತ್ತಿರುವುದು. ಇದು ವಿಚಿತ್ರವಲ್ಲ ದೇವಿ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದು ಕರೆಯುವರು. ಅಲ್ಲಿ ಸರೋಜಮುಖಿ, ಈ ಶಿವಮಾಧುರ್ಯವನ್ನು ಕಂಡ ಈ ರೋಹಿಣಿಯೇ ಧನ್ಯಳು. ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದಾಯಿತು, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣವೇ? ಹಾ, ಹೋಗೋಣ ಸ್ವಾಮಿ. ನನ್ನೆದೆ ವೀಣೆ ಪ್ರಿಯನೇ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ನನ್ನೆದೆ ವೀಣೆ ಪ್ರಿಯನೇ ಮೀಟಿದೆ, ಒಲವಿನ ರಾಗ ಪ್ರಿಯನೇ ಮೀಟಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ರೋಹಿಣ. ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸವಳಗೆ. ನಮಗಾಗಿ ಮೀಸಲಾಯ್ತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸವಳಗೆ. ಸುರಲೋಕದೊಡನೆ ಮನ ಸೂರ್ಯಗೊಂಡ ಚೆಲುವೆ, ಸುರಲೋಕದೊಡನೆ ಮನ ಸೂರ್ಯಗೊಂಡ ಚೆಲುವೆ. ಬಾಮೆಲ್ಲಗೆ ನೀ ಇಲ್ಲಿಗೆ, ಬಾಮೆಲ್ಲಗೆ ನೀ ಇಲ್ಲಿಗೆ, ನನ್ನ ತೋಳಿಗೆ ನನ್ನೆದೆ ವೀಣೆ ಪ್ರಿಯನೇ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ ರೋಹಿಣ. ಆಚಾರವಿಲ್ಲ ಅಪಚಾರವಿಲ್ಲ ನಮ್ಮ ಪ್ರೀತಿಗೆ, ಆಚಾರವಿಲ್ಲ ಅಪಚಾರವಿಲ್ಲ ನಮ್ಮ ಪ್ರೀತಿಗೆ. ಈ ಜೀವನಯಾನ ನವ ಜೀವನಯಾನ, ಈ ಪ್ರೇಮ ಗಾನ ನವ ಜೀವನಯಾನ. ಕೇಳೆ ಚಿನ್ನ ನನ್ನ ನಿನ್ನ, ಕೇಳೆ ಚಿನ್ನ ನನ್ನ ನಿನ್ನ, ಈ ಜೀವನ ನನ್ನೆದೆ ವೀಣೆ ಮೀಟಿದೆ, ಒಲವಿನ ರಾಗ ಪ್ರಿಯನ ಹಾಡಿದೆ. ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ಭುವನ ಸುಂದರಿ ಮನದಲ್ಲಿ ಮದನನ ಲಹರಿ, ನೀ ತಂದೆಯ. ಪದ್ಮ,
ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಪದ್ಮ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ ಮನಮಂಜರಿ ರಾಜಕುಮಾರಿ. ಪದ್ಮ ಪ್ರಾಣೇಶ್ವರ, ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ನಿನ್ನ ಮಾತ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂ ಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ. ಪದ್ಮ ನಿನ್ನ ನಡುವೆ ಹೂ ಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ತಿಲ್ಲಾಣದ ಪೀಠವೇನೆ. ಸಾರಂಗಕ್ಕೆ ದೇವಾ, ಸಾರಂಗಕ್ಕೆ ನೋಟ ಸಾಲ ಕೊಟ್ಟೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಜಡೆ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು. ಪದ್ಮ ಈ ನಿನ್ನ ನೀಳ ಜಡೆ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು. ದೈವ ತಂದವರವೋ ಇದು ಪೂಜೆಯ ಫಲವೋ ದೈವ ತಂದವರವೋ ಇದು ಪೂಜೆಯ ಫಲವೋ. ನನ್ನವಳಾದೆ ನನ್ನಲ್ಲಿ ನೂರಾರು ಆಸೆಯ ತಂದೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಸುರ ಕಿನ್ನರಿ ಸುರ ಕಿನ್ನರಿ ಸುರ ಕಿನ್ನರಿಯೇ ಮನಮಂಜರಿ ರಾಜಕುಮಾರಿ. ಅಪ್ಪ ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದೆಯೇನೆ ವಧುವಾದೆಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಪದ್ಮ ಪ್ರಿಯ, ಸ್ವಾಗತ
ಶ್ರೇಯ ಸುಖ ನೀಡುತ್ತಾ ಸ್ವಾಗತ ಸುಸ್ವಾಗತ ಸುಸ್ವಾಗತ. ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ ಪ್ರೇಮ ಮಂದಿರದ ಕದವ ತೆರೆದಿದೆ ಬಾರಿಯ ಪ್ರೀತಿ ಮಾತುಗಳ ತೋರಣ ಕಟ್ಟಿದೆ ನೋಡಿಯ ನನ್ನ ಆಸೆಗಳ ಹೂವನ್ನು ಹಾಕಿದೆ ಕಾಣಿಯ ನನ್ನ ಆಸೆಗಳ ಹೂವನ್ನು ಹಾಕಿದೆ ಕಾಣಿಯ. ದೇವ ಪ್ರಿಯತಮ ಪ್ರಿಯತಮೆ, ಪ್ರಾಣವಲ್ಲಭ ಪ್ರಾಣವಲ್ಲವೇ? ಓಡಿ ಬಂದು ಈ ಹೆಣ್ಣ ಬೈಕಿ ಪೂರೈಸಲ ನಲ್ಲನೆ ನಲ್ಲನೆ ನೋಡುತ್ತ ಪ್ರೀತಿಯ ಮಾತಾಡುತ್ತ ಶ್ರೇಯ ಸುಖ ನೀಡುತ್ತ ಸ್ವಾಗತ ಹಾಯದಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಹವಿದುಕೊಂಡಿರುವ ಪರಾಗದಿಂದ ಮಾಡಿದ ನಿನ್ನಂತಹ ಬಹುಸುಂದರಿಯರನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ. ಆತ್ಮದೇವ ಗಂಧರ್ವರು ರೂಪಿನಲ್ಲಿ ಹೆಸರಾಂತವರು. ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ನಿರ್ಮಿಸಿರುವನು ಏನು ಎಂಬಂತಿದೆ. ನಿಮ್ಮ ಶರೀರದಲ್ಲಿ ನಾದಕಾಂತಿಯು ಕಾಣುತ್ತಿರುವುದು. ಅದರಲ್ಲಿ ದೇವ ದಕ್ಷತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರನ್ನು ನಿರಾಕರಿಸಿ ರೋಹಿಣಿ ಊರ್ವಳ ಮೇಲೆ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಅದೇಕೆ ಸುದೇವ? ಅವರಿಗಿಲ್ಲ ಪತಿ ಚಂದ್ರ ದೇವನ ಕರುಣ ಚಂದ್ರ ಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ನಿನ್ನ ಸಹೋದರಿಯರ ಕಂಪನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಯೋಚಿಸಿಲ್ಲ ಸ್ವಾಮಿ. ಪತಿಯ ಪ್ರೇಮವಿಲ್ಲದ ಮಾನ್ಯರಿಗೆ ಈ ಜಗತ್ತಿನಲ್ಲಿ ಬೆಲೆಯೇ ಇಲ್ಲ. ಆ ಪ್ರೇಮವಿಲ್ಲದ ಮನೆಯಲ್ಲಿ ವಾಸ ಮಾಡುವ ಮಾನ್ಯ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಲುಕದಂತೆಯೂ ಸೂರ್ಯನ ರಶ್ಮಿಗಳಿಗೆ ಸಿಕ್ಕಿದ ಕನ್ನಡದ ಕಪೋದದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗವೆ. ಅಲ್ಲದೆ ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕುಳದಂತೆಯೂ ಶಿವಭಕ್ತಿ ಇಲ್ಲದ ಜೀವಿಗಳಂತೆಯೂ ನಿರಾರ್ಥಕವಾಗುವುದು ಪ್ರಿಯ. ಪದ್ಮದೇವಿ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ? ಅದೆಲ್ಲ ಅವರವರ ಪೂರ್ವ ಕರ್ಮಾರ್ಜಿತ ವಿಶೇಷ ವಿಧಿಯಾಗಿರುವುದು ಪದ್ಮ. ಇದಕ್ಕೆಲ್ಲ ಆ ರೋಹಿಣಿಯೇ ಕಾರಣ. ಅವಳಿಗೆಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳಿಗೆ ನಮ್ಮ ಸಹೋದರಿ ಆಗಿದ್ದರೆ ನಮ್ಮ ಕಷ್ಟ ಸುಖಗಳು ಏನೆಂಬುದನ್ನು ವಿಚಾರಿಸಿದ್ದಳಲ್ಲವೇ ಪ್ರಿಯ? ಪದ್ಮ, ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರ ಎಂದೆಂದೂ ಅಂಕಿತ.
ಭಾಷಣ ಬಲ್ಲನಲ್ಲ ಅದು ಪ್ರಣಯದ ಕರೆಯೋಲೆ. ದೇವಿ ನಿನ್ನ ಕಣ್ಣ ಭಾಷಣ ಬಲ್ಲನಲ್ಲ ಅದು ಪ್ರಣಯದ ಕರೆಯೋಲೆ. ಒಳ್ಳೆಯನದ ನಾ ಬರುವೆನಲ್ಲ ನಮಗಿಂದೆ ಶುಭ ವೇಳೆ. ಒಳ್ಳೆಯನದ ನಾ ಬರುವೆನಲ್ಲ ನಮಗಿಂದೆ ಶುಭ ವೇಳೆ. ಯೌವನದ ಸಿರಿಯೊಳಗೆ ಹರಡಿದ ಸುಮಬಾಲ. ಯೌವನದ ಸಿರಿಯೊಳಗೆ ಹರಳಿದ ಸುಮಬಾಲ. ಸುರಸುಂದರಿಗೆ ನನಗಿನ್ನರಿಗೆ ನನ್ನೊಲವಿನವು ಮಾಲೆ. ಪದ್ಮ ನನ್ನೊಲವಿನವು ಮಾಲೆ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಪದ್ಮ ಸುರಬಂಬೆ ನಿನ್ನ ಸವಿ ಮಾತೆ ಚೆನ್ನ ಮಾತಿಗೆ ಮನಸೋತೆ. ಸುರಬಂಬೆ ನಿನ್ನ ಸವಿ ಮಾತೆ ಚೆನ್ನ ಮಾತಿಗೆ ಮನಸೋತೆ. ನಾನಿನ್ನ ಕಂಡೆ ಬಲು ಮೋಹಗೊಂಡೆ ನಿನ್ನಂದಕ್ಕೆ ಶರಣಾದೆ. ಅಮ್ಮ ನಾನಿನ್ನ ಕಂಡೆ ಬಲು ಮೋಹಗೊಂಡೆ ನಿನ್ನಂದಕ್ಕೆ ಶರಣಾದೆ. ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು. ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು. ಸುರಸುಂದರಿಗೆ ನನಗಿನ್ನರಿಗೆ ನನ್ನೊಲವಿನ ಪ್ರೇಮವಿದು. ಪದ್ಮ ನನ್ನೊಲವಿನ ಪ್ರೇಮವಿದು. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ನಾನು ಪದ್ಮ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರ ಎಂದೆಂದೂ ಅಂಕಿತ. ಪದ್ಮ ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಲಲಲಾ ಲಲಾ ಲಲಾ ಲಲಲಾ ಲಲಾ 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 ಲಲಲಾ ಲಾ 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 ಲಾ. ಪ್ರಿಯ ಪದ್ಮ ಓ ಪ್ರೇಮದ ಪೂಜಾರಿ. ಪ್ರಿಯ ಓ ಪ್ರೇಮದ ಪೂಜಾರಿ. ಬಾನದ ಮನಸ್ಸಿನ ಸುತ್ತಾರಿ. ಓ ಪ್ರೇಮದ ಪೂಜಾರಿ. ಬಾನದ ಮನಸ್ಸಿನ ಸುತ್ತಾರಿ. ಬಂದಿರಲು ಅಂದರಲಿ ನಿನ್ನ ಓ ಪ್ರೇಮದ ಪೂಜಾರಿ.
ದೇವಿ, ಪ್ರಿಯತಮ, ಪ್ರಿಯತಮೆ, ಬೇಸರವಾಯಿತೆ? ಬೇಸರವಾಗಿಲ್ಲ, ನಿಜವಾಗಿಯೂ ನಿಜವಾಗಿಯೂ ಸಂತೋಷವಾಯಿತೆ? ಸಂತೋಷವಾಯಿತು. ಎಷ್ಟು ಸಂತೋಷವಾಯಿತು? ಹೇಳುವುದಿಲ್ಲವೇ ಪ್ರಿಯ? ಹೇಳುವಿರಾ? ನಾನೇ ಹೇಳುವೆನು ಕೇಳಿ. ಹೇಳು ದೇವಿ. ನನ್ನ ಪ್ರಾಣ ನೀನೆ ಜಾಣ ಸ್ವಾಮಿ ದೇವಿ, ಕೊಡು ಬಾಣ. ಓ, ಪ್ರೇಮದ ಜಾನಿ. ಆ, ಸಂದಿರಲು ಅಂತರಲಿ, ಸಂದಿರಲು ಅಂತರಲಿ, ಸಂದೇಹ ಸಿಂಗಾರಿ. ಓ, ಪ್ರೇಮದ ಪೂಜಾರಿ. ಅತಿ ಗೆಳೆಯಬೇಡ ರೋಹಿಣಿಯನ್ನು ಪದ್ಮ. ಅವಳೆಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಳಾದ ಸಹೋದರಿ. ಅದನ್ನು ನಾನು ಬಲ್ಲೆನು. ಆದರೂ ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿ ಹೆಕ್ಕವರು. ಮರುಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಕಾಮಿಸುವಳೆಂಬ ಮೂಢನಂಬಿಕೆಯು ಪುರುಷನಿಗುಂಟು. ಅಂತಹ ಪುರುಷನನ್ನು ಕೈ ಹಿಡಿದ ಸತಿಯರು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಹೊತ್ತೆಯಲ್ಲಿ ಭಯಂಕರವಾದ ಮೃಗಗಳ ಶಬ್ದವನ್ನು ಕೇಳಿ ಅಲಿದಾಡುವ ಕುರುಡರಂತೆ ಈ ಸಂಸಾರ ಚಕ್ರದಲ್ಲಿ ಅಲಿದಾಡುವರ ದೇವ. ಮನ ಮರುಕವನ್ನು ಬಿಡು ದೇವಿ. ಇಂತಹ ಪ್ರೇಮ ವಿಲಾಸಗಳಲ್ಲಿ ಋತ ಮನಸ್ಸಿಗೆ ಹಾಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಎಲ್ಲಿ ಪ್ರಿಯ? ಬಿಸಿಲಿನ ಜ್ವಾಲೆ ಉರಿಯುತ್ತಿದ್ದರೂ ಆ ವನ ಮಧ್ಯ ಕುಳದಲ್ಲಿ ರಾಜಹಂಸಗಳು ಹೇಗೆ ನಲಿದಾಡುತ್ತಿರುವವು. ಬಾ, ಅವುಗಳಂತೆ ನಾನು ನೀನು ಕೂಡ ಈ ವನ ಮಧ್ಯದಲ್ಲಿ ವಿಹಾರಿಸೋಣ. ಹೌದು ದೇವಿ. ತಮ್ಮ ಇಚ್ಛೆಯಂತೆ ಆಗಲಿ ಸ್ವಾಮಿ. ಪದ್ಮ, ಈ ಸುಂದರನ ಪ್ರಿಯರಾಣಿ ಸ್ವರ ಸಂಗೀತದ ವಾಣಿ ಸೌಗಂಧದ ಪರಿಮಳ ಚೆಲ್ಲಿ ಮನಕಾನಂದ ನೀಡುವ ಮನಕಾನಂದ ನೀಡುವ ಪದ್ಮ. ಮಂದಾರವು ವೆಬಾ ಸಿಂಧೂರ ರಾಣಿಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿಬಾ ನನ್ನೊಲವೆ ಓಡಿಬಾ ನನ್ನೊಡನೆ ಕೂಡಿಬಾ. ಮಂದಾರವು ವೆಬಾ ಸಿಂಧೂರ ರಾಣಿಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿಬಾ ನನ್ನೊಡನೆ ಸೇರುಬಾ ನನ್ನೊಡನೆ ಕೂಡಿಬಾ. ಪದ್ಮ, ಮುಂಗರಳು ತುಂಬಿಗಳು ನಾಸಿಕವು ಸಂಪಿಗೆಯು ನೀನಗಲು ವನವು ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯು ನೀನಗಲು ಬನವು ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ. ಪದ್ಮ, ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸ ಚೆನ್ನ
ಸೋತೆನೋ ಸೋತೆ ನಾನು ಈ ಅಂದಕ್ಕೆ ಸೋತೆನೋ ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಡನೆ ಕೂಡಿ ಬಾ ನನ್ನೊಡನೆ ಕೂಡಿ ಬಾ ಪದ್ಮ ನಿನ್ನಂತರಂಗವ ನಾನೆಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಪದ್ಮ ನಿನ್ನಂತರಂಗವ ನಾನೆಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಹೌದು ಬಾಯನ್ನ ಪ್ರೇಮದರಸಿ ತೋಳಿಂದ ಎನ್ನನ್ನು ಬಳಸಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಪದ್ಮ ಪ್ರಿಯ ದೇವಿ ಆಲಂಗಿಸೋ ಪ್ರೀತಿಸೋ ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಡನೆ ಕೂಡಿ ಬಾ ಚಂದ್ರಮ್ಮ ರೋಹಿಣಾ, ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀನರಿಸು ಅಂಬಿಗನಾಗಿ ಒಲವೆಂಬ ನೌಕೆಯ ಬಂಗಾರ ತೇರಲು ಏರಿ ನಾನಿನ್ನ ಸಂದದಿ ಮೆರೆವೆ ಸುಖವೆಂಬ ಉಯ್ಯಾಲೆಯಲಿ ಸಕನಿಲ್ಲ ತೂಗುವೆ ಹಾಯಾಗಿ ತೂಗಿ ತೂಗಿ ರೋಹಿಣಾ, ಚಂದ್ರಮ ಚಂದ್ರಮ ರೋಹಿಣಾ, ಮಧುಮಾಸ ಚಂದ್ರಮ ರೋಹಿಣಿ ಚಂದ್ರಮ ಒಲವಿಲ್ಲ ಲೋಕಕ್ಕೆ ನೀ ತಂದೆ ಪೂರ್ಣಿಮ ರೋಹಿಣಿ ಚಂದ್ರಮ ರೋಹಿಣಿಯ ಸಂಭ್ರಮ ಆ, ಆ, ಆ. ರೋಹಿಣಾ, ಚಂದ್ರಮ ಅದು ಅಲ್ಲಿ ನೋಡಿ ವೇಸ್ಟ್
ರೋಹಿಣ ರೋಹಿಣ ಪ್ರಿಯೇ ರೋಹಿಣಿ ನಿನಗಾಯಿನ ಕಾವಿರುವೆ ಮಂದಹಾಸ ಬೀರು ನೀ ಸುಂದರವದನೆ ಚಂದ್ರಲಾ ಹಂಸಗಮನೆ ಸೌಂದರ್ಯ ಸೌದಾಮಿನಿ ಪ್ರಿಯೆ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಳಿಸು ವಿರಹವ ತಣಿಸು ಪ್ರೀತಿಸು ಪ್ರಿಯೆ ಬಾರೆ ಬಾರೋಹಿಣ ರೋಹಿಣ ಮನದ ಮೋಹಿಣಿಯೇ ಮಧುರ ಭಾಷಿಣಿಯೇ ಬಲಿದು ನಲಿದು ಬಾರೆ ಚುಂಬ ಚೆನ್ನಿಕೆಯ ಕಾವ್ಯ ಕನ್ನಿಕೆಯನ್ನ ಮನವ ಸೇರೆ ನಿನ್ನ ಹಾಸೆಯನ್ನು ಕಣ್ಣ ಭಾಷೆಯನ್ನು ಹರಿಯಲಾರೆ ನೇನು ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾರು ಬಾರಾಸಿಯೇ ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾರು ಬಾರಾಸಿಯೇ ಉಳಿಯಲಾರೆ ನಾನು ಜೊತೆಗೆ ಇರದಿರೀನು ಉಳಿಯಲಾರೆ ನಾನು ಜೊತೆಗೆ ಇರದಿರೀನು ಪ್ರೇಮದ ರಗಿಣಿಯೇ ಮುತ್ತಿನ ಮಣಿಯೇ ಏಕೆ ಚಿಂತೆಯನ್ನು ಪ್ರೇಮದ ರಗಿಣಿಯೇ ಮುತ್ತಿನ ಮಣಿಯೇ ಏಕೆ ಚಿಂತೆಯನ್ನು ಪ್ರಿಯೆ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆಯಳು ನಿಶ ತರುವ ಅಮೃತಧಾರೆ ಆ
ಸಖಿಯೇ ಬಾರೆ ಚಂದ್ರಮುಖಿಯೇ ಬಾರೆ ಪ್ರಾಣ ಸಖಿಯೇ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯೇ ಬಾರೆ ಬಾರೋಹಿಣ ಸೌಂದರ್ಯ ಸೌದಾಗಿರಿ ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯೇ ಬಾರೆ ಬಾರೋಹಿಣ ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ್ದ ಆ ನಿನ್ನ ಪ್ರೇಮ ಗಾನವು ಕೋಗಿಲೆಯ ಕುಕ್ಕಿನಿಂದ ಕುತ್ತಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ? ಅದಾವ ಗಾನ ನೀ ಪಾಡಿದ ಗಾನಾರೋಹಿಣ? ಅದಾವಳು ಗಾನದೇವಿ ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಪಾಡು ಮೈ ಮಾಡಿದ್ದು ಪಾಡಿದು. ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲ ಬೆರೆಯುವಂತೆ ಕಾಣಿಸಿಕೊಂಡಳು. ಅದಾವ ಅಸಂಬಂಧದ ಸಂಬಂಧವು ನಾ ಕಾಣದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿ ಏನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗನವೇ ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿ ನಿಂತಿರುವಾಗ ನಿನಗೆ ಎಲ್ಲಿಂದ ಬಂದಿತು ಅಪಶಕುನ? ಶುಭಾಶುಭಗಳು ತಾನಾಗಿಯೇ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನ ಮರಗುತ್ತಿರುವುದು. ಶಾಂತಳಾಗು ರೋಹಿಣ. ಶಾಂತತೆಯಿಂದ ಬೇಡುತ್ತಿರುವೆ. ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದ ಮಮತೆ ಎಂದಲ್ಲವೇ ನೀನು ಚಂದ್ರಲೋಕಕ್ಕೆ ರಾಣಿಯಾದೆ. ಕರ ಚೆಲುವೆ ದಕ್ಷ ಸುತಿನಿ ಕರಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ಕರ ಚೆಲುವೆ ದಕ್ಷ ಸುತಿನಿ ಕರಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ಸುರಸುಂದರಿಯ ಕೇಳು ಸುರಸುಂದರಿಯ ಕೇಳು ಸುರಸುಂದರಿಯ ಕೇಳು ವರಗಗನ ರಾಣಿ ನೀನೆಂದು ವರವನಿತ್ತೆನು ನಾರಮಣಿ ರಮಣಿ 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 ರೋಹಿಣಿ. ಪತಿಯ ಪ್ರೇಮವೆಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿ ಖಗೋಳ ನಕ್ಷತ್ರ ಮಂಡಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದ ನಕ್ಷತ್ರ ರಾಣಿ ಸೌಂದಾಮಿನಿ. ಅನೇಕ ತರವಾದ ದೀನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಬಂದ ಗುರು ಬೋಧನೆಯಂತೆ ಜೀವ ಭಾವಾನುಬಂಧದ ಕತ್ತಲೆಯಲ್ಲಿ ಬೆಳಕನ್ನು ಉಂಟು ಮಾಡಲು ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಹಾಗಾದರೆ ನನ್ನ ಇನ್ನುಳಿದ ಸಹೋದರಿಯ ಗತಿಯೇನು ಚಂದ್ರಮ್ಮ? ಅವರ ವಿಚಾರ ನಿನಗೆ ಏಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಒಡಬಾಂಧವರಿಗೇಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಸಮಾನ ಧರ್ಮವಿರಬೇಕಲ್ಲವೇ? ರೋಹಿಣ, ಆ ಚಿಂತೆಯನ್ನು ಬಿಡು. ಈ ದಿನ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆ. ಜನ್ಮ ಜನ್ಮ
ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ರೋಹಿಣ, ಚಂದನ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಹಾಲುಳಿಸಿ ನನ್ಕು ನನ್ನ ಕರೆದವಳೆ. ಅರಳಿಸಿ ಹಾಲುಳಿಸಿ ನನ್ಕು ನನ್ನ ಸೆಳೆದವಳೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ರೋಹಿಣ, ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ. ಹೌದು, ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ. ಚಂದಕ್ಕಿಂತ ಚಂದವು ನೀನೆ ತಾನೆ ಗೋಚರುವೆ. ಚಂದಕ್ಕಿಂತ ಚಂದವು ನೀನೆ ತಾನೆ ಗೋಚರುವೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ವನದಲ್ಲಿ ಹರಡಿದನೇನು ವಸತಿ ಲೀಲೆಯೋ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ, ಆತಿನಲ್ಲಿ ನಿನ್ನ ಅಂದವೋ ನಿನ್ನಲಿ. ಯಾವ ನಡನ್ನ ನಿನ್ನ ನಿನ್ನ ನಾನು ವರ್ಣಿಸಲಿ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ವರ್ಣಿಸಲಿ. ವರ್ಣಿಸಲಾರದೆ ನಿಂತೆನು ಸೋಲಿನ ಸಾಲಿನಲ್ಲಿ. ವರ್ಣಿಸಲಾರದೆ ನಿಂತೆನು ಸೋಲಿನ ಸಾಲಿನಲ್ಲಿ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ. ಕಣ್ಣಿನಲ್ಲಿ ಕನಸುಗಳ, ಮನದಲ್ಲಿ ಆಸೆಗಳ ಅರಳಿಸಿ ಹಾದರಿಸಿ ನಕ್ಕು ನನ್ನ ಸೆಳೆದವಳೇ. ಅರಳಿಸಿ ಹಾದರಿಸಿ ನಕ್ಕು ನನ್ನ ಸೆಳೆದವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ
ದಕ್ಷ ದೇವನಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಸಿರವಾಗಿಗಳನ್ನು ಹಿಡಿದು ಪರಿಶೋಭಿಸುವ ರಸದಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷದೇವ. ನೀ ನೋಡು ಜಾಲಬ್ರಹ್ಮ, ಈ ದಂಪತಿಗಳ ವಿನಯವನ್ನ. ದಕ್ಷ ಬ್ರಹ್ಮ, ಚಂದ್ರದೇವನು ಎಷ್ಟಾದರೂ ತಮ್ಮ ಜಾಮಾತನಲ್ಲವೇ? ಚಂದ್ರಮ, ನೀನಾದೇ ಈ ನಮ್ಮ ದಕ್ಷಪತಿಗೆ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗವರೊಬ್ಬರು. ನನ್ನ ತಂದೆಗೆ ಸದಾಕಾಲ ಕ್ಷೇಮವನ್ನು ಬಯಸುವ ಪರಾಕ್ರಮಿಗಳು. ಜನಕ, ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶುಭ ದಿನ. ದಯಮಾಡಿ ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದಳು. ನನ್ನ ಮನೆವೇ ರೋಹಿಣಿಯ ಮನೆಯು. ದಕ್ಷದೇವ, ನಿಮ್ಮ ಸ್ತುತಿಗಳ ಮಾತು ಕಬ್ಬಿನ ಮೇಲೆ ಜೇನಿಕದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮ ಅಪಾರವಾದದ್ದು. ಹರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ನೀ ನೋಡು ಜಾಲಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನು. ದೇವ, ನಿನ್ನ ಸುತೆಯರ ಕರಕಮಲ ಸೋಂಕಿನಲ್ಲಿ ಸಿಲುಕಿ ಧನ್ಯನಾದನು ಚಂದ್ರಮ. ಅಲ್ಲದೆ ಸುತೆ ರೋಹಿಣಿಯಿಂದ ಕೂಡಿದ ಈ ಮಂದಿರವೆಲ್ಲವೂ ಪಾವನವೇ ಸರಿ. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಬಹು ಶ್ಲಾಘನೀಯವು. ಆದರೆ ಇಂದಿನ ದಿವಸ ನಿಮ್ಮೀರುವರ ದರ್ಶನವ ದಿವಸವೇ ಶುಭ ದಿವಸವು. ದಯಮಾಡಿ ನಮ್ಮ ಮನೆಗೆ ಬರಬೇಕೆಂದು ಬೇಡಿಕೊಳ್ಳುತ್ತೇವೆ. ಬರುವೆವು ಚಂದ್ರಮ, ಬರುವೆವು. ಚಂದ್ರಮ. ಅಪ್ಪಾಜಿ, ಎಲ್ಲಿಹರು ಇನ್ನುಳಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದ ನಾ ಪುತ್ರಿಯರು ಬರುವರೆಂದು. ಅವರಿಲ್ಲ, ಎಲ್ಲಿಯೋ ಹೋಗಿರುವರು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರೆ. ಚಂದ್ರಮ, ಅದು ನಿನಗೆ ತಿಳಿಯದೆ? ತಿಳಿಯದು. ಏನು? ನಿನ್ನ ಪತ್ನಿಯರ ವಿಷಯ ನಿನಗೆ ತಿಳಿಯದೆ? ತಿಳಿಯದು. ಚಂದ್ರಮ,
ರೋಹಿಣಿ. ಸುಳಿಗೆ ಸಿಕ್ಕ ಅಯ್ಯೋ, ಹೀಗಾದಿರೇಕೆ ಮಕ್ಕಳಿರ, ಹೀಗಾದಿರೇಕೆ? ಅಪ್ಪ, ನಮ್ಮ ಸಂಸಾರ ಚಕ್ರದ ಪರಿಭವವನ್ನು ನೋಡಲು ಬಂದಿರ ಅಪ್ಪಾಜಿ. ಹರಿಭವ, ಹರಿಭವ. ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜ್ಯೋತಿಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಹಸಿಗ ಸುಜ್ಯೋತಿಯರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹವನ್ನು ಮಾಡಿ ಅಜೇಯನಾಗುಳಿದಿರುವನು. ಅಂತಹ ದಕ್ಷ ಜ್ಯೋತಿಯರಿಗೆ ಪರಿಭವ. ಅಪ್ಪಾಜಿ, ನಾನು ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣಳು ಅಪ್ಪಾಜಿ. ನಿಲ್ಲು ರೋಹಿಣಿ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದೆನು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿರಲ್ಲವೇ? ಏನು, ನನ್ನ ಪುತ್ರಿಯರಾದ ಪುಷ್ಯವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕದಲ್ಲಿಡು ಚಂದ್ರಮ. ದಕ್ಷಪತಿಯ ರಸನು ನಿನಗೋಸ್ಕರವಾಗಿ ಮಳೆಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನವಾದ ಹಸ್ತದಿಂದ ನಿರ್ಮಿಸಿದ್ದನು ಆ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯೊಡನೆ ನನಗೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತು ಕೋರಿಸಿದನಷ್ಟೇ. ಚಂದ್ರಮ, ನನ್ನ ಪ್ರೇಮದ ಪುತ್ರಿಯರಲ್ಲಿ ನಿನಗೆ ಸರಿಸಮಾನವಾದ ಧರ್ಮವಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗೌರವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ದಕ್ಷ ಸುಜಾತಿಯರಿಗೆ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಇದೋ ನಿನ್ನ ಶಿರಾ ವಂಚನವೇ ಪ್ರಾಯಶ್ಚಿತ್ತ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿನ ನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿನ ನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ, ಬರಸಿನಿಂದ ಬಡಿಯಲ್ಲಿ ಕಾಗೋಡ ಗುಡುಗಲ್ಲಿ ನಾನು ನಿನ್ನ ಬಿಡಲಾರೆನು. ಚಂದ್ರಮ, ಬರಸಿನಿಂದ ಬಡಿಯಲ್ಲಿ ಕಾಗೋಡ ಗುಡುಗಲ್ಲಿ ನಾನು ನಿನ್ನ ಬಿಡಲಾರೆನು. ಮುಕ್ಕಣ್ಣ ಬುರಹರಿಯ ಎದುರಾಗಿ ನಿಂತನು ಲೆಕ್ಕಿಸಲು ಈ ದಕ್ಷನು. ಮುಕ್ಕಣ್ಣ ಬುರಹರಿಯ ಎದುರಾಗಿ ನಿಂತನು ಲೆಕ್ಕಿಸಲು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನು ನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನು ನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಅಪ್ಪ, ಸ್ಥಿರರಾಗು, ಜನಕ, ಸ್ತಬ್ಧರಾಗು. ದಕ್ಷದೇವ, ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸಿದಂತೆ. ಕ್ಷಮಿಸು ಧೂರ್ತರೆ, ಸಹೋದರಿಯರ ಪ್ರೇಮ ವಿಘಾತಿನಿ. ನೆಲ್ಲು, ಅಪ್ಪ, ಪತಿಯೊಡನೆ ಶಿರವಾಗು. ಶಾಂತರಾಗಿ. ಪತಿ ವೈರಿಯಾಗಲಿ ಕ್ರೂರಿಯಾಗಲಿ ಪತಿಗೆ ಸತಿಯೇ ಪರದೈವ. ದಯಮಾಡಿ ಶಾಂತನಾಗು ಜನಕ. ಅಯ್ಯೋ ಅಯ್ಯೋ
ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವೇ ಆಯಿತೆ. ಅಪ್ಪಾಜಿ, ಈ ನನ್ನ ಪ್ರೀತಿಯ ಸಹೋದರಿಗಾಗಿ, ನನ್ನ ಮಾಂಗಲ್ಯ ದೇವದಾದ ಚಂದ್ರಮನಿಗಾಗಿ ಹಾಗೂ ನನಗಾಗಿ ಪತಿದಾನ ಮಾಡುತ್ತಂದೆ, ಪತಿದಾನ ಮಾಡುತ್ತಂದೆ. ದೇವಾ, ಶಾಂತನಾಗು. ಈ ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡಿ ಪಾಪಿ ಚಂದ್ರಮನನ್ನು ಇದೊಂದು ಬಾರಿ ಕ್ಷಮಿಸಿ ಬಿಡು. ನಿನ್ನೀ ಸುತೆಯರಿಗೆಲ್ಲ ಪತಿದಾನ ಮಾಡು. ಪಾತಿದಾನ, ಪಾತಿದಾನ, ದ್ರೋಹಿ ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗೌರವದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಸೋಡಸ ಕಲಾವಿದರಿಂದ ಹೆಸರಾಂತ ನಿನ್ನ ಪ್ರೇಮ ಸೌಂದರ್ಯ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪ್ರೇಮವೇ ಪರದೈವವೆಂದು ನಂಬಿದ್ದ, ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸೌಂದರ್ಯ ಶರೀರವು ಕಳಾಹೀನವಾಗಲಿ. ರೋಹಿಣ, ಅಯ್ಯೋ, ನನ್ನ ನೇತ್ರಗಳು ಕಾಣುತ್ತಿಲ್ಲವಲ್ಲ. ರೋಹಿಣಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ತೋರುತ್ತಿದೆ. ಅಧಿಪತಿಯ ಶೃಂಗಾರವೇಡಿ, ಅಧಿಪತಿಯ ಶೃಂಗಾರವೇಡಿ, ಅಹಿಯಂತೆ ತಲೆ ಎತ್ತಿ ನೋಡುತ್ತಿದೆ. ಬಾಯಿಂದ ಸುಖವಾಡಿ, ಸುಖವಾಡಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾಪಾಶಗಳೆಲ್ಲವೂ ಮರಿಚಿ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ಸೇರಿದಾಗ ನಗುವಂತೆ ನಗುವರ ನನ್ನನ್ನು ನೋಡಿ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಜೆಳೆದು ಮಣ್ಣು ತಿರಿದ ಈ ಮಹತ್ತರವಾದ ಪ್ರೇಮಭರಿತನಾದ ಚಂದ್ರಮನು ಇಂದಿನ ದಿವಸ ಹತಭಾಗ್ಯನಾದ, ಹತಭಾಗ್ಯನಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಡೆಯದಿರೆ ದುರ್ಗಂಧವಳರುವ ಹಸಿದೊಗಲ ಚೀಲ. ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ, ಕಳೆ ಪ್ರೇಮವನ್ನು ಬಯಸದಿರು ನೆನೆ ಶಿವನ ಪಾದಾಬ್ಜವನು. ಚಂದ್ರಮಾ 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 ಚಂದ್ರಮಾ
ನಮಃ ಶಿವಾಯ. ಅದಾವ ಅದೃಶ್ಯವನ್ನು ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನಮಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು ಅವನೇ ಪರಶಿವನು. ನನ್ನ ಪರಿವವನ್ನು ನೋಡಿ ನಗುತ್ತಿರುವುದು ಪರಮೇಶ್ವರ ಚಂದ್ರಮ ಪರಮೇಶ್ವರ ನಗು ನಗು. ನಿನ್ನನ್ನು ನಾನು ಈಗಲೇ ಮರೆ ಹೋಗುವೆನು, ಹಾಗಲಾದರೂ ನಿನಗೆ ದಯಬಾರದೆ ಶಂಕರ. ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ. ಪರಮೇಶ್ವರ ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ. ಶಾಂತಿಯ ತೋರೆ ಪುರಿ ನೇತ್ರನೆ, ಶಾಂತಿಯ ತೋರೆ ತಾಂಗನೆ, ದೇವಾದಿ ದೇವ ಬಸಿತಾಂಗನೆ, ದೇವಾದಿ ದೇವ ಶಿವ ತಾರಕ ಪರಮೇಶ್ವರ. ಶಶಿಯಾಂತ ಚೆಲು ಕೃಶವಾಯಿತೆನಗೆ ದೇವಾ ಶಂಕರ ಶಿವನೇ ಶಶಿಯಾಂತ ಚೆಲುವು ಕೃಶವಾಯಿತೆನಗೆ ಶಶಿಯಾಂತ ಚೆಲುವು ಕೃಶವಾಯಿತೆನಗೆ ಬಸಿತಾಂಗನೆ, ವೃಷಭಾಂಗ ದೇವ ಬಸಿತಾಂಗನೆ, ವೃಷಭಾಂಗ ದೇವ ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಶಂಕರ. ಶಿವನೇ ಪದ್ಮ, ದೇವ
ಮನವೂ ಕಾದಿದೆ ಓ ಪ್ರಿಯತಮೆ ಓ ಪ್ರಿಯತಮೆ. ಕಾಮನ ಬೆಲ್ಲನು ಹಾಕಿದನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬೆಲ್ಲನು ಹಾಕಿವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಪದ್ಮ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಕಾಯಿಸದೆ ನೋಯಿಸದೆ ನಲ್ಲೇ ನಿನ್ನನು ಕಾಯಿಸದೆ ನೋಯಿಸದೆ ನಲ್ಲೇ ನನ್ನನು ಓ ಪ್ರಿಯತಮೆ ಓ ಪ್ರಿಯತಮೆ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಒಲವಿನಲಿ ನನ್ನೊಲವಿನಲಿ ಮನವೂ ಕಾದಿದೆ ಪದ್ಮ. ಒಲವಿನಲಿ ನನ್ನೊಲವಿನಲಿ ಮನವೂ ಕಾದಿದೆ ಓ ಪ್ರಿಯತಮೆ ಓ ಪ್ರಿಯತಮೆ ಓ ಪ್ರಿಯತಮೆ ಓ ಪ್ರಿಯತಮೆ ಓ ಪ್ರಿಯತಮೆ ಓ ಪ್ರಿಯತಮೆ. ಪದ್ಮ, ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಳುತ್ತಿದ್ದ ನಿನ್ನ ಮುಖವು ಅದೇಕೆ ಹೇಮಂತ ತಾವರೆಯಂತೆ ಹಿಂದೆಗೆಯುತ್ತಿರುವುದು? ಇಂದು ನನಗೊಂದು ಸ್ವಪ್ನ. ಇದೊಂದು ಅಶುಭ ಸೂಚಕ. ಆ ಅಶುಭ ಸೂಚನೆಗಾಗಿ ವೀರರಮಣಿಯರು ಎಂದೆಂದಿಗೂ ಹಿಂದೆಗೆಯಬಾರದು ಪದ್ಮ. ಹಿಂದೆಗಿರಲಿ ಪ್ರಿಯ, ಆದರೆ ಇದೊಂದು ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಲೇಕೆ? ತಡೆಗಟ್ಟುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಹೊಡಿಗಟ್ಟುವುದು ಕಷ್ಟವಾ ಚಂದ್ರಮನಿಗೆ? ಚಂದ್ರನಂತೆ ಚಲಿಸಿ ಬರುತ್ತಿರುವುದಾ ಆ ಒಂದು ಮುಂಬೆಳಕು? ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಅಪ್ಪಾಜಿಯವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಏಕೆ ಮಗಳೇ? ಮುಗಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು? ಹಳಲೇಕೆ ಅದಕ್ಕೆ? ನೈಜ ಭಾವದ ಸುದ್ದಿ, ಸ್ವಪ್ನ ರಂಗದ ಬೀಡು. ಕಳೆಗುಂದಿದನೆಂದು ಎಂದುವನು ಶೀತ ಕಿರಣಂಗಾಯಿತೆನ್ನೆಯ ಶಾಪ. ಹಾಗಾದ್ರೆ ರೋಹಿಣಿ ಗತಿಯೇನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ತಂಗಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡೂ ಎಡೆ ಮಾಡಿ ತಿನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ಇಲ್ಲ. ಮೇರುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳೇ ಬತ್ತಿದರು. ಬ್ರಹ್ಮ ವಿಷ್ಣು ರುದ್ರಾದಿ ದೇವತೆಗಳೇ ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿಂದು ಕುಶಲವೇ? ಕ್ಷೇಮವಾಗಿರುವೆನು. ದಕ್ಷಪತಿಯ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು ಬಾಪು ಮಗಳೇ, ನಾನಿಂದು ಹೋಗಿ ಬರಲಿ. ಪಡಿಗಟ್ಟಲಾರದೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು, ಆಶೀರ್ವಾದ ಮಸ್ತು. ಪದ್ಮ, ದೇವ,
ನಿಮ್ಮ ತಂದೆಯ ಆಶೀರ್ವಾದವನ್ನು ಪಡೆದ ನಾವೇ ಧನ್ಯರಲ್ಲವೇ? ಹೌದು ಸ್ವಾಮಿ. ದೇವಿ, ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಪದ್ಮ. ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಅರಸಿ. ನಿನ್ನೊಂದಿಗೆ ಮನಸೋದೆನು ನೀನಾದೆ ನನ್ನೊಲವಿನ ರೂಪಸಿ. ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಅರಸಿ. ಸತಿಯ ನಾಚಿಸುವ ಹಂದ ನಾ ಕಂಡ ಕಣ್ಣಂಚಿನಿಂದ. ಸತಿಯ ನಾಚಿಸುವ ಹಂದ ನಾ ಕಂಡ ಕಣ್ಣಂಚಿನಿಂದ. ಪದಗಳು ಸಾಲದು ವರ್ಣಿಸೆ ನಿನ್ನ ಮನದರಸಿಯ ಮಾತೆರೆನ್ನ. ಪದ್ಮ, ಪದಗಳು ಸಾಲದು ವರ್ಣಿಸೆ ನಿನ್ನ ಮನದರಸಿಯ ಮಾತೆರೆನ್ನ. ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಹರಸಿ. ನಿನ್ನೊಂದಿಗೆ ಮನಸೋದೆನು ನೀನಾದೆ ನನ್ನೊಲವಿನ ರೂಪಸಿ. ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಹರಸಿ. ಪದ್ಮ, ಮನವ ತಣಿಸು ಮನಮೋಹಿನಿ ಅನುರಾಗದಿಂದ ಬಳಿ ಸೇರು ನೀ. ದೇವಿ, ಮನವ ತಣಿಸು ಮನಮೋಹಿನಿ ಅನುರಾಗದಿಂದ ಬಳಿ ಸೇರು ನೀ. ಈ ಸುಂದರನ ಅನುಪಮ ಸುಂದರಿ ಒಲಿದು ಹೃದಯವನ್ನು ಸೇರು ನೀ. ಈ ಸುಂದರನ ಅನುಪಮ ಸುಂದರಿ ಒಲಿದು ಹೃದಯವನ್ನು ಸೇರು ನೀ. ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಹರಸಿ. ನಿನ್ನೊಂದಿಗೆ ಮನಸೋದೆನು ನೀನಾದೆ ನನ್ನೊಲವಿನ ರೂಪಸಿ. ಚೆಲುವಿನಲ್ಲಿ ಒಳೆಯುವ ಪ್ರೇಯಸಿ ಬಳಿಗೆ ಬಾರೆ ಹರಸಿ. ಬಳಿಗೆ ಬಾರೆ ಹರಸಿ. ಬಳಿಗೆ ಬಾರೆ ಹರಸಿ. ದೇವಾ, ದೇವಿ, ಮೆಲ್ಲು ಸಿರಿ ಸವಿಗಾನ ಪ್ರೇಮನ ಪ್ರಿಯತಮೆ,
ಸಿರೆ